ತಾಳ ತಪ್ಪಿದ ಬಾಳು ತಾಳಲಾರದ ಗೋಳು ಎಂಬುದು ಅತ್ಯಂತ ಅರ್ಥಗರ್ಭಿತವಾದ ಕನ್ನಡ ಗಾದೆ ಮಾತು. ಈ ಗಾದೆಯು ಮನುಷ್ಯನ ಜೀವನದಲ್ಲಿ ಶಿಸ್ತು, ಯೋಜನೆ ಮತ್ತು ಸರಿಯಾದ ನಿರ್ಧಾರಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ ಇಲ್ಲಿದೆ. 1. ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ನೂರಾರು ವರ್ಷಗಳ ಅನುಭವದ ಸಾರವೇ ಈ ಗಾದೆಗಳು. ಸಂಗೀತದಲ್ಲಿ ತಾಳ ತಪ್ಪಿದರೆ ರಾಗವು ಹೇಗೆ ಕರ್ಣಕಠೋರವಾಗುತ್ತದೆಯೋ ಹಾಗೆಯೇ ಜೀವನದಲ್ಲಿ ಶಿಸ್ತು ತಪ್ಪಿದರೆ ಅದು ಸಂಕಟಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. 2. ಶಬ್ದಾರ್ಥ ಮತ್ತು ಅಂತರಾರ್ಥ. ತಾಳ. ಇಲ್ಲಿ ತಾಳ ಎಂದರೆ ಸಂಗೀತದ ತಾಳ ಎಂದರ್ಥವಲ್ಲ, ಬದಲಾಗಿ ಜೀವನದ ಕ್ರಮ, ಶಿಸ್ತು, ಯೋಜನೆ ಮತ್ತು ನೀತಿನಿಯಮಗಳು. ತಪ್ಪಿದ ಬಾಳು ಅಡ್ಡದಾರಿ ಹಿಡಿದ, ಗುರಿಯಿಲ್ಲದ ಅಥವಾ ಅಶಿಸ್ತಿನಿಂದ ಕೂಡಿದ ಬದುಕು. ತಾಳಲಾರದ ಗೋಳು ಸಹಿಸಿಕೊಳ್ಳಲು ಅಸಾಧ್ಯವಾದ ದುಃಖ ಅಥವಾ ಸಂಕಷ್ಟ. 3. ವಿಸ್ತರಣೆ. ಸಂಗೀತದ ಕಚೇರಿಯಲ್ಲಿ ಗಾಯಕನು ಎಷ್ಟೇ ಚೆನ್ನಾಗಿ ಹಾಡುತ್ತಿದ್ದರೂ ಪಕ್ಕವಾದ್ಯದ ತಾಳ ತಪ್ಪಿದರೆ ಇಡೀ ಸಂಗೀತವೇ ಹಾಳಾಗುತ್ತದೆ. ಕೇಳುಗರಿಗೆ ಅದು ಕಿರಿಕಿರಿ ಉಂಟುಮಾಡುತ್ತದೆ. ಹಾಗೆಯೇ ಮನುಷ್ಯನ ಜೀವನ ಕೂಡ ಒಂದು ಸುಂದರ ಕಲೆಯಿದ್ದಂತೆ. ಶಿಸ್ತಿನ ಮಹತ್ವ. ಮನುಷ್ಯನು ಬಾಲ್ಯದಿಂದಲೇ ಒಂದು ನಿರ್ದಿಷ್ಟ ಗುರಿ ಮತ್ತು ಶಿಸ್ತನ್ನು ಮೈಗೂಡಿಸಿಕೊಳ್ಳಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಓದದೆ ಸಮಯ ವ್ಯರ್ಥ ಮಾಡಿದರೆ ಮುಂದಿನ ಜೀವನ ಕಷ್ಟಮಯವಾಗುತ್ತದೆ. ಆರ್ಥಿಕ ಶಿಸ್ತು. ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡುವವರು ಸಾಲದ ಸುಳಿಯಲ್ಲಿ ಸಿಲುಕಿ ತಾಳ ತಪ್ಪಿದ ಬದುಕನ್ನು ಅನುಭವಿಸುತ್ತಾರೆ. ಇದು ಕೊನೆಗೆ ತೀರಿಸಲಾಗದ ಗೋಳಾಗಿ ಪರಿಣಮಿಸುತ್ತದೆ. ನೈತಿಕತೆ. ಸಮಾಜದ ನೀತಿ ನಿಯಮಗಳನ್ನು ಮೀರಿ ನಡೆಯುವ ವ್ಯಕ್ತಿ ಸಮಾಜದಲ್ಲಿ ಗೌರವ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕುತ್ತಾನೆ. ತಪ್ಪುದಾರಿಯಲ್ಲಿ ನಡೆದಾಗ ಆರಂಭದಲ್ಲಿ ಸುಖ ಕಂಡರೂ ಅಂತ್ಯವು ಗೋಳಿನಿಂದ ಕೂಡಿರುತ್ತದೆ. ಸಮಯ ಪ್ರಜ್ಞೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಜೀವನದ ಲಯ ತಪ್ಪುತ್ತದೆ. ಒಮ್ಮೆ ಕೈಜಾರಿದ ಕಾಲ ಮತ್ತೆ ಬಾರದು. 4. ಮುಕ್ತಾಯ. ಜೀವನವು ಸುಗಮವಾಗಿ ಸಾಗಬೇಕಾದರೆ ಅದಕ್ಕೊಂದು ಲಯ, ರಿದಮ್ ಇರಬೇಕು. ಉತ್ತಮ ಹವ್ಯಾಸಗಳು, ಸಮಯ ಪ್ರಜ್ಞೆ ಮತ್ತು ಪರಿಶ್ರಮ ಎಂಬ ತಾಳಗಳ ಮೇಲೆ ಜೀವನದ ರಾಗವನ್ನು ಹಾಡಿದರೆ ಮಾತ್ರ ಬದುಕು ಸುಂದರವಾಗಿರುತ್ತದೆ. ಶಿಸ್ತು ಮರೆತ ಬದುಕು ಕೇವಲ ಕಣ್ಣೀರಿನ ಕಥೆಯಾಗುತ್ತದೆ. ಸಾರಾಂಶ. ಜೀವನದಲ್ಲಿ ಶಿಸ್ತು ಮತ್ತು ಸರಿಯಾದ ಮಾರ್ಗವನ್ನು ಅನುಸರಿಸದಿದ್ದರೆ ಮನುಷ್ಯನು ಅನುಭವಿಸುವ ದುಃಖ ಅಪಾರ ಎಂಬುದು ಈ ಗಾದೆಯ ಹೂರಣ.